ನಮಸ್ಕಾರ, ಈಸಿ ತುಳು ಚಾನೆಲ್ಗೆ ಸ್ವಾಗತ. ಕಳೆದ ಪಾಠದಲ್ಲಿ ನಾವು ತುಳು ಕ್ಯಾಲೆಂಡರ್, ವಾರಗಳ ಹೆಸರುಗಳು ಮತ್ತು ಹವಾಮಾನಕ್ಕೆ ಸಂಬಂಧಿಸಿದ ಪದಗಳನ್ನು ಕಲಿತೆವು. ಇವತ್ತು ತುಳುವಿನಲ್ಲಿ ಕ್ರಿಯಾ ವಿಶೇಷಣಗಳನ್ನು ಕಲಿಯುವ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿರಿ. ಕ್ರಿಯಾ ವಿಶೇಷಣವು ಕ್ರಿಯಾಪದ, ನಾಮ ವಿಶೇಷಣ ಅಥವಾ ಮತ್ತೊಂದು ಕ್ರಿಯಾ ವಿಶೇಷಣವನ್ನು ಮಾರ್ಪಡಿಸುವ ಪದವಾಗಿದೆ. ಸಾಮಾನ್ಯವಾಗಿ ಇದು ಕ್ರಿಯೆ ನಡೆದ ರೀತಿ, ಸ್ಥಳ, ಸಮಯ, ಆವರ್ತನ, ಉದ್ದೇಶ ಇತ್ಯಾದಿಗಳನ್ನು ವ್ಯಕ್ತಪಡಿಸುತ್ತದೆ. ಇವತ್ತು ನಾವು ಸಮಯವಾಚಕ ಮತ್ತು ಆವೃತ್ತಿವಾಚಕ ಕ್ರಿಯಾವಿಶೇಷಣಗಳನ್ನು ಕಲಿಯುತ್ತಿದ್ದೇವೆ. ಸಮಯವಾಚಕ ಕ್ರಿಯಾವಿಶೇಷಣವು ಕ್ರಿಯೆ ನಡೆದ ಸಮಯವನ್ನು, ಅಂದರೆ ಕ್ರಿಯೆಯು ಯಾವಾಗ ನಡೆಯಿತು ಎನ್ನುವುದನ್ನು ಸೂಚಿಸುತ್ತದೆ. ಆವೃತ್ತಿವಾಚಕ ಕ್ರಿಯಾವಿಶೇಷಣವು ಕ್ರಿಯೆ ನಡೆದ ಆವರ್ತನವನ್ನು, ಅಂದರೆ ಎಷ್ಟು ಬಾರಿ ನಡೆಯಿತು ಎನ್ನುವುದನ್ನು ಸೂಚಿಸುತ್ತದೆ. ಮೊದಲಿಗೆ ಸಮಯವಾಚಕ ಕ್ರಿಯಾವಿಶೇಷಣಗಳನ್ನು ನೋಡುವ. ಏಪ, ಯಾವಾಗ, ಏನಿ, ಎಂದು, ಇವು ಸಮಯದ ಪ್ರಶ್ನಾವಾಚಕ ಕ್ರಿಯಾವಿಶೇಷಣಗಳು. ಇತ್ತ, ಈಗ, ಎಕಡು, ಆಗ ಅಥವಾ ಸ್ವಲ್ಪ ಸಮಯದ ಹಿಂದೆ. ಅಪಗ, ಆವಾಗ ಅಥವಾ ಆಗ ಅಥವಾ ಆ ಹೊತ್ತಿನಲ್ಲಿ. ಇನಿ, ಇಂದು, ಆನಿ, ಅಂದು, ಇವಿಷ್ಟು ಸಮಯದ ನಿರ್ದಿಷ್ಟವಾಚಕ ಕ್ರಿಯಾವಿಶೇಷಣಗಳಾಗಿವೆ. ಈಗ ಇತರ ಸಮಯ ಸೂಚಕ ಕ್ರಿಯಾವಿಶೇಷಣಗಳನ್ನು ನೋಡುವ. ಬೊಕ್ಕ, ಮತ್ತೆ, ಆಮೇಲೆ ಅಥವಾ ನಂತರ. ಕೋಡೆ, ನಿನ್ನೆ. ಎಲ್ಲ, ನಾಳೆ. ಮುರಣಿ, ಮೊನ್ನೆ. ಎಲ್ಲಂಜಿ, ನಾಳಿದ್ದು. ಈ ವಾರ, ಈ ವಾರ. ಆ ವಾರ, ಆ ವಾರ. ಪೋಯ್ ವಾರ, ಕಳೆದ ವಾರ. ಬರ್ಪಿ ವಾರ, ಮುಂದಿನ ವಾರ. ಈ ತಿಂಗಳು, ಈ ತಿಂಗಳು. ಆ ತಿಂಗಳು, ಆ ತಿಂಗಳು. ಪೋಯ್ ತಿಂಗಳು, ಕಳೆದ ತಿಂಗಳು. ಬರ್ಪಿ ತಿಂಗಳು, ಮುಂದಿನ ತಿಂಗಳು. ಈಯೋಡು, ಈ ವರ್ಷ. ಮೂವಡು, ಕಳೆದ ವರ್ಷ. ಮುನ್ನೋಡು, ಕಳೆದ ವರ್ಷದ ಹಿಂದಿನ ವರ್ಷ. ಬರ್ಪಿ ವರ್ಷ, ಮುಂದಿನ ವರ್ಷ. ದುಂಬಗ, ಮುಂದಿನ ವರ್ಷ ಅಥವಾ ಭವಿಷ್ಯದಲ್ಲಿ. ಪುಲ್ಯ ಅಥವಾ ಪುಲ್ಯಕ್ಕಲ, ಮುಂಜಾನೆ. ಕಾಂಡ ಅಥವಾ ಬಲ್ಪಗು, ಬೆಳಿಗ್ಗೆ. ಮಧ್ಯಾಹ್ನ, ಮಧ್ಯಾಹ್ನ. ಬಯ್ಯ, ಸಂಜೆ. ರಾತ್ರ, ರಾತ್ರಿ. ನಡಿರು ಅಥವಾ ನಡಿರ್ಲು, ಮಧ್ಯರಾತ್ರಿ. ಬಗೆಲು, ಹಗಲು. ಎಕಡೆ ಅಥವಾ ಅಪಗನೆ. ಆವಾಗಲೇ ಅಥವಾ ಆಗಲೇ. ಇಂಚಿಪ, ಇತ್ತೀಚೆಗೆ. ಬೇಗ, ಬೇಗ. ಕಡೆಸ, ತಡ. ಕಡೆಸುದು ಅಥವಾ ತರಿದು ಅಥವಾ ಪೊರ್ತಾದು, ತಡವಾಗಿ. ನನ ಅಥವಾ ಕುಡ, ಇನ್ನು. ಮತ್ತೆ, ಎರಡನೇ ಬಾರಿ ಅಥವಾ ಮತ್ತೆ. ನನಲ ಅಥವಾ ಕೊಡಲ, ಇನ್ನು. ದುಂಬು, ಈ ಪದವು ಬೇರೆ ಬೇರೆ ಅರ್ಥಗಳನ್ನು ಕೊಡುತ್ತದೆ. ಹಿಂದಿನ ಕಾಲ, ಮೊದಲು ಅಥವಾ ಮುಂದೆ ಇತ್ಯಾದಿ. ದುಮ್ನಾನಿ, ಹಿಂದಿನ ದಿನ. ಮನದಾನಿ, ಮರುದಿನ. ಸರಿ, ಈಗ ಆವೃತ್ತಿವಾಚಕ ಕ್ರಿಯಾವಿಶೇಷಣಗಳನ್ನು ನೋಡುವ. ಏಪೊಲ, ಯಾವಾಗಲೂ. ಏಪಾಂಡಲ, ಯಾವಾಗಲಾದರೂ. ಏಪುಗ್ಲ, ಯಾವತ್ತಿಗೂ. ವರ, ಒಮ್ಮೆ. ಐನ್ಸರ್ತಿ, ಆಜಿಸರ್ತಿ ಇತ್ಯಾದಿ. ಐದು ಬಾರಿ, ಆರು ಬಾರಿ ಇತ್ಯಾದಿ. ವರಲ, ಒಮ್ಮೆಯು. ಎಪಾಂಡಲ ವರ,
ಯಾವಾಗಲಾದರೂ ಒಮ್ಮೆ ವರವರ ಅಥವಾ ಕೆಲವರ ಒಮ್ಮೊಮ್ಮೆ ಅಥವಾ ಕೆಲವೊಮ್ಮೆ ಅಪಗಪಗ ಅಥವಾ ಗಡಿಗಡಿ ಆಗಾಗ್ಗೆ ಅಪರೂಪ ಅಪರೂಪ ದಿನೋಲ ದಿನಾಲು ಅಥವಾ ಪ್ರತಿದಿನ ಕುಡ ಕುಡ ಮತ್ತೆ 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 ನನೋರ ಅಥವಾ ಕುಡೋರ ಇನ್ನೊಮ್ಮೆ ಅಥವಾ ಮತ್ತೊಮ್ಮೆ ಮತ್ತೊರ ಮತ್ತೊಮ್ಮೆ ಮಾಮೂಲಾದ ಸಾಮಾನ್ಯವಾಗಿ. ಸರಿ, ಈಗ ನಾವು ಕೆಲವು ಉದಾಹರಣೆ ವಾಕ್ಯಗಳನ್ನು ನೋಡುವ. ಈ ಏಪ ಬತ್ತಿನಿ, ನೀನು ಯಾವಾಗ ಬಂದಿತ್ತು? ಆಯ್ ಏಪ ಪೋಪೆ, ಅವನು ಯಾವಾಗ ಹೋಗುತ್ತಾನೆ? ಯಾನು ಏಪ ಬರಡು, ನಾನು ಯಾವಾಗ ಬರಬೇಕು? ಇತ್ತೆ ಈ ದಾದ ಮಲ್ತೊಂದುಲ್ಲ, ಈಗ ನೀನು ಏನು ಮಾಡುತ್ತಿದ್ದೀಯ? ಯಾನು ಇತ್ತ ಬತ್ತಿನಿ, ನಾನು ಈಗ ಬಂದದ್ದು. ಆರ್ ಎಕಾಡ್ ಬೈದೇರ್, ಅವರು ಆಗ ಬಂದಿದ್ದಾರೆ. ಎಕಡೆ ಯಾನು ಇತ್ತಿಜೆ, ಆಗ ನಾನು ಇರಲಿಲ್ಲ. ಯಾನು ನಿನ್ನನ್ನು ಲೆಪ್ಪುವೆ, ಅಪಗ ಬರಡು, ನಾನು ನಿನ್ನನ್ನು ಕರೆಯುತ್ತೇನೆ, ಆವಾಗ ನೀನು ಬರಬೇಕು. ಯಾನು ಬತ್ತಿನಪ್ಪಗ, ಈ ಇತ್ತಿಜ, ನಾನು ಬಂದಾಗ ನೀನು ಇರಲಿಲ್ಲ. ಯಾನು ಬತ್ತಿನಾನಿ, ಈ ಇತ್ತಿಜ, ನಾನು ಬಂದ ದಿನ ನೀನು ಇರಲಿಲ್ಲ. ಇನಿ ಯಾನು ಶಾಲೆಗೆ ಪೋತಿಜೆ, ಇಂದು ನಾನು ಶಾಲೆಗೆ ಹೋಗಿಲ್ಲ. ಆನಿ ಅಕ್ಕಲು ಬೊಂಬಾಯಿಡಿತ್ತೇರ್, ಅಂದು ಅವರು ಮುಂಬೈನಲ್ಲಿದ್ದರು. ಯಾನು ನಿನ್ನಡ ಬೊಕ್ಕ ಪನ್ಪೆ, ನಾನು ನಿನಗೆ ಆಮೇಲೆ ಹೇಳುತ್ತೇನೆ. ಯಾನು ಎಲ್ಲ ಬೆಂಗಳೂರಿಗೆ ಹೋದು, ಎಲ್ಲೊಂಜಿ ಪಿರ ಬರ್ಪೆ, ನಾನು ನಾಳೆ ಬೆಂಗಳೂರಿಗೆ ಹೋಗಿ ನಾಳಿದ್ದು ಹಿಂತಿರುಗುತ್ತೇನೆ. ಯಾನು ದಿನೋಲ ಪುಲ್ಯ ಕಲವು ಲಕ್ಕುವೆ, ನಾನು ಪ್ರತಿದಿನ ಮುಂಜಾನೆ ಹೇಳುತ್ತೇನೆ. ಇನಿ ಬೈಯಾಗ ತಿಕ್ಕಗ, ಇಂದು ಸಂಜೆ ಸಿಗೋಣ. ಇಂಚಿಪ್ಪಗ ಈ ಕುಡ್ಲಗ ಪೋತನ, ಇತ್ತೀಚೆಗೆ ನೀನು ಮಂಗಳೂರಿಗೆ ಹೋಗಿದ್ದೀಯ. ನಿಕುಲು ಈ ಪುಸ್ತಕನ ಕುಡರ ಓದೋಡು, ನೀವು ಈ ಪುಸ್ತಕವನ್ನು ಮತ್ತೊಮ್ಮೆ ಓದಬೇಕು. ಯಾನು ಒಂತೆ ತರಿದು ಬರ್ಪೆ, ನಾನು ಸ್ವಲ್ಪ ತಡವಾಗಿ ಬರುತ್ತೇನೆ. ನಿನ್ನಡ್ ದುಂಬು ಯಾನು ಬೈದೆ, ಈ ಬೊಕ್ಕ ಬತ್ತಿನಿ, ನಿನಗಿಂತ ಮೊದಲು ನಾನು ಬಂದಿದ್ದೇನೆ, ನೀನು ನಂತರ ಬಂದಿದ್ದು. ದುಂಬುದ ಕಾಲೊಡು ಜನಕ್ಲೆಡ ಮೊಬೈಲ್ ಇತ್ತಿಜಿ, ಹಿಂದಿನ ಕಾಲದಲ್ಲಿ ಜನರ ಬಳಿ ಮೊಬೈಲ್ ಇರಲಿಲ್ಲ. ನನ ದುಂಬಗ ಅಂಚಮಲ್ ಪುರ್ಚಿ, ಇನ್ನು ಮುಂದಕ್ಕೆ ಹಾಗೆ ಮಾಡಬೇಡ. ಯಾನು ಅರಳ ಮೈಸೂರಿಗು ಪೋತಿಜೆ, ನಾನು ಒಮ್ಮೆಯೂ ಮೈಸೂರಿಗೆ ಹೋಗಿಲ್ಲ. ಯಾನು ಏಪಲ ಕಾಂಡ್ ಆಜಿ ಗಂಟೆಗೆ ಲಕ್ಕುವೆ, ನಾನು ಯಾವಾಗಲೂ ಬೆಳಿಗ್ಗೆ 6 ಗಂಟೆಗೆ ಹೇಳುತ್ತೇನೆ. ಕೆಲವರ ಆಯೆಗೆ ಕೋಪ ಬರ್ಪುಂಡು, ಕೆಲವೊಮ್ಮೆ ಅವನಿಗೆ ಕೋಪ ಬರುತ್ತದೆ. ಕುಡ ಕುಡ ಅವೆನೆಪ ನೋಡ್ಚಿ, ಮತ್ತೆ ಮತ್ತೆ ಅದನ್ನೇ ಹೇಳಬೇಡ. ಸರಿ, ಇವತ್ತಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ನಾವು ಇತರ ಕ್ರಿಯಾ ವಿಶೇಷಣಗಳನ್ನು ಕಲಿಯುವ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕೆಳಗೆ ಇರುವ ಲೈಕ್ ಬಟನನ್ನು ಒತ್ತಿರಿ. ಹಾಗೆ ಇನ್ನಷ್ಟು ಹೊಸ ವಿಡಿಯೋಗಳ ಬಗ್ಗೆ ನೋಟಿಫಿಕೇಷನ್ ಪಡೆಯಲು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿರಿ. ಬೇರೆ ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.